ನಿರಂತರ ಸುದ್ದಿಗಾಗಿ ನ್ಯೂಸ್ 101 ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಭಾರತೀಯ ಸಂಸ್ಕೃತಿಯಲ್ಲಿ ಗೋವಿಗೆ ತನ್ನದೇ ಆದ ಸ್ಥಾನವಿದೆ. ಸಾಮಾನ್ಯವಾಗಿ ಗೋವಿನ ಗೊಬ್ಬರ ಮತ್ತು ಗೋವಿನ ಮೂತ್ರವನ್ನು ಶುಭ ಕಾರ್ಯಕ್ಕೆ ಬಳಸುತ್ತಿದ್ದದ್ದು ನಿಮಗೆ ಗೊತ್ತೇ ಇದೆ. ಮಣ್ಣಿನಿಂದ ಪ್ಲಾಸ್ಟಿಕ್ನಿಂದ ದೀಪಗಳು ತಯಾರು ಮಾಡೋದನ್ನು ಕೇಳಿರ್ತೀರ. ಆದರೆ ಇಲ್ಲೊಂದು ಪ್ರತಿಷ್ಠಾನ ಗೋವಿನ ಗೊಬ್ಬರ ಮೂತ್ರ ಬಳಸಿ ಕಾಮಧೇನು ಹಣತೆ ತಯಾರು ಮಾಡೋದ್ರಲ್ಲಿ ಬಿಸಿಯಾಗಿದೆ. ಹೌದು, ಮನೆ ಮನದಲ್ಲಿ ಜಗಮಗಿಸುವ ಬೆಳಕಿನ ಹಬ್ಬ ದೀಪಾವಳಿಗೆ ದಿನಗಣನೆ ಆರಂಭವಾಗಿದೆ. ಪರಿಸರ ಸ್ನೇಹಿ ಹಣತೆ ತಯಾರಿ ಜೊತೆಗೆ ಈ ಬಾರಿ ಕಾಮಧೇನು ಹಣತೆ ದೀಪ ಮಣ್ಣಿನ ದೀಪಕ್ಕಿಂತ ವಿಶೇಷವಾಗಿ ಸದ್ದಿಲ್ಲದೆ ತಯಾರಾಗ್ತಿದೆ. ಸಾಂಸ್ಕೃತಿಕ ನಗರಿ ಮೈಸೂರು ಒಂದಲ್ಲ ಒಂದು ರೀತಿಯಲ್ಲಿ ಸುದ್ದಿ ಆಗ್ತಾನೆ ಇರುತ್ತೆ. ಇದಕ್ಕೆ ಉದಾಹರಣೆ ಅಂತಿದೆ ಈ ಆಕರ್ಷಕ ಕಾಮಧೇನು ದೀಪ. ಮೈಸೂರಿನ ವಿದ್ಯಾರಣ್ಯಪುರಂನಲ್ಲಿರೋ ಪ್ರಗತಿ ಪ್ರತಿಷ್ಠಾನ ಈ ಬಾರಿ ಗೋಮೂತ್ರ ಮತ್ತು ಗೊಬ್ಬರದಲ್ಲಿ ದೀಪ ತಯಾರಿ ಮಾಡಲು ಹೊಸ ಪ್ರಯತ್ನ ಮಾಡುತ್ತಿದೆ. ಗೋವಿನ ಗೊಬ್ಬರ ಗೋಮೂತ್ರ ಜೊತೆ ಗೋಧಿ ಇಟ್ಟು ಮಿಶ್ರಣ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಬಣ್ಣ ಬಳಸಿ ದೀಪ ತಯಾರಾಗ್ತಿದೆ. 2013ರಲ್ಲಿ ಆರಂಭವಾದ ಈ ಪ್ರಗತಿ ಪ್ರತಿಷ್ಠಾನದಲ್ಲಿ 200 ಜನ ಸದಸ್ಯರಿದ್ದಾರೆ. ಪರಿಸರ ಸ್ನೇಹಿ ಗೋವಿನ ಗೊಬ್ಬರ ಮೂತ್ರ ಬಳಸಿ ಕಾಮಧೇನು ಹಣತೆ ತಯಾರು ಮಾಡುತ್ತಿದ್ದೇವೆ. 35 ಮಂದಿ ದೀಪ ತಯಾರು ಮಾಡುತ್ತಿದ್ದಾರೆ. ದಿನಕ್ಕೆ 200 ಕಾಮಧೇನು ದೀಪ ತಯಾರು ಮಾಡ್ತೀವಿ. 5000 ಕಾಮಧೇನು ದೀಪ ತಯಾರು ಮಾಡುವ ಉದ್ದೇಶವಿದೆ. ಇತ್ತೀಚಿನ ದಿನಗಳಲ್ಲಿ ಜನ ಪ್ಲಾಸ್ಟಿಕ್ ದೀಪಕ್ಕೆ ಮಾರು ಹೋಗಿದ್ದಾರೆ. ಪ್ಲಾಸ್ಟಿಕ್ ದೀಪ ಪರಿಸರಕ್ಕೆ ಹಾನಿ ಮಾಡಲಿದೆ. ಹೀಗಾಗಿ ಈ ರೀತಿಯ ಹೊಸ ಪ್ರಯತ್ನದ ಮೂಲಕ ಪರಿಸರ ಸಂರಕ್ಷಣೆ ಮಾಡಲು ಹೊರಟಿದ್ದೇವೆ. ಇದುವರೆಗೆ ಸರ್ಕಾರಕ್ಕೆ ಯಾವುದೇ ಪರಿಹಾರ ಕೇಳಿಲ್ಲ, ಜನರಿಂದಲೂ ದೇಣಿಗೆ ಪಡೆದಿಲ್ಲ. ನಮ್ಮ ಸ್ವಂತ ದುಡಿಮೆಯಿಂದ ಈ ಪ್ರಗತಿ ಪ್ರತಿಷ್ಠಾನ ಮುಂದೆ ಸಾಗ್ತಿದೆ ಅಂತಾರೆ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಬಿಕೆ ಅಜಯ್ ಕುಮಾರ್ ಜೈನ್ ಅವರು. ಕಳೆದ 3 ವರ್ಷದಿಂದ ನಾವು ದೀಪಾವಳಿ ಸಂದರ್ಭದಲ್ಲಿ ನಾವು ಬರೀ ಮಣ್ಣಿನ ನಾವು ದೀಪವನ್ನು ನಾವು ತಯಾರು ಮಾಡಿ ಅದನ್ನು ನಾವು ಜನರಿಗೆ ನಾವು ಜನತೆಗೆ ಕೊಡ್ತಾ ಇದ್ವಿ. ನಾವು ಈ ಬಾರಿ ನಾವು ಯಾಕೆ ನಾವು ನಮ್ಮ ಸಂಸ್ಕೃತಿ ನಮ್ಮ ಭಾರತದ ಸಂಸ್ಕೃತಿಯ ಪ್ರಕಾರ ನಾವು ಎಲ್ಲಿ ನಮ್ಮ ಕೌಡಂಗ್ ಅಂದರೆ ಗೊಬ್ಬರ ಹಸುವಿನ ಗೊಬ್ಬರ ಮತ್ತು ಅದರ ಮೂತ್ರ ಅದನ್ನು ನಾವು ಮಿಶ್ರಣ ಮಾಡಿ ಅದರಿಂದ ನಾವು ದೀಪವನ್ನು ತಯಾರು ಮಾಡ್ತಾ ಇದ್ದೀವಿ. ಯಾಕೆಂದರೆ ಹಿಂದಿನ ಕಾಲದಲ್ಲಿ ಎಲ್ಲ ಮನೆಗಳಲ್ಲೂ ಗೊಬ್ಬರವನ್ನು ಸಗಣಿನ ನಾವು ಕೆಳಗಡೆ ಹಾಕ್ತಾಯಿದ್ರು ನೆಲಕ್ಕೆ. ಅದು ಯಾಕೆ ಅಂದರೆ ಅದರಿಂದ ಯಾವುದೇ ಕ್ರಿಮಿಕೀಟಗಳು ಬರ್ತಾ ಇರಲಿಲ್ಲ, ಹಾಗೂ ಅದು ಅದರಿಂದ ಒಂದು ಶುದ್ಧವಾದ ಗಾಳಿ ಬರ್ತಾ ಇತ್ತು. ಈಗ ಅದು ಲುಪ್ತವಾಗ್ತಾ ಇದೆ. ಆದ್ದರಿಂದ ಅಟ್ಲೀಸ್ಟ್ ದೀಪಾವಳಿ ಸಂದರ್ಭದಲ್ಲಾದರೂ ನಮ್ಮ ಎಕೋ ಫ್ರೆಂಡ್ಲಿ ದೀಪಗಳು ಪ್ಲಾಸ್ಟಿಕ್ ದೀಪಗಳಿರ್ಬೋದು ಅಥವಾ ಲೈಟ್ಸ್ ಬಲ್ಪ್ ದೀಪಗಳಿರ್ಬೋದು ಅದನ್ನು ನಾವು ಬಹಿಷ್ಕಾರ ಮಾಡಿ ನಮ್ಮ ಸ್ವದೇಶಿ ಪ್ರಾಡಕ್ಟು ನಮ್ಮ ಸಂಸ್ಕೃತಿ ಸ್ವದೇಶಿನ ಉಳಿಸ್ಬೇಕು ಅಂತೇಳಿ ನಾವು ಈ ಒಂದು ಕಾಮಧೇನು ದೀಪವನ್ನು ನಾವು ಕಾಮಧೇನು ದೀಪಾವಳಿಯಾಗಿ ಆಚರಿಸಬೇಕು ಅಂತ ನಾನು ಜನರಲ್ಲಿ ಕೇಳ್ಕೊಳ್ತೇನೆ. ಅದೇನೇ ಆಗಲಿ, ಗೋವಿನ ಸಗಣಿ ಅಂತ ಮೂಗು ಮುರಿಯುವ ಮಂದಿಯ ಮುಂದೆ ಮನೆ ಮನ ಬೆಳಗಲು ಕಾಮಧೇನು ದೀಪ ಸಜ್ಜಾಗಿದೆ. ಸ್ಪೆಷಲ್ ರಿಪೋರ್ಟ್ ನಂದಿನಿ ನಾಯಕ್, ನ್ಯೂಸ್ 101 ಮೈಸೂರು.